ನೋಡಿ ಫ್ರೆಂಡ್ಸ್, ನಾನು ಬೆಂಡೆಕಾಯಿ ಫ್ರೈ ಮಾಡ್ತೀನಿ. ಪೆಪ್ಪರ್ ಪೌಡ್ರ್ ಹಾಕಿ ಉಪ್ಪು ಅಷ್ಟೇ ಹಾಕೋದು. ಎಣ್ಣೆ ನೋಡಿ, ಬೇಕಾಗಿರೋದು ಬೆಂಡೆಕಾಯಿ, ಉಪ್ಪು, ಪೆಪ್ಪರ್ ಪೌಡ್ರು, ಎಣ್ಣೆ ಅಷ್ಟೇ ಹಾಕಬೇಕು. 1-2 ಸ್ಪೂನ್ ಪಾನ್ಗೆ ಎಣ್ಣೆ ಬಿಟ್ಕೊಬೇಕು. ಚೆನ್ನಾಗಿರುತ್ತೆ, ತುಂಬ ಮಕ್ಕಳು ಚೆನ್ನಾಗಿ ತಿಂತಾರೆ. ನೋಡಿ, ಇದೆಲ್ಲ ಬಾಡಿದ್ಮೇಲೆ ನೀವು ಪೆಪ್ಪರ್ ಪೌಡ್ರು, ಉಪ್ಪು ಹಾಕಬೇಕು. ಅಷ್ಟಂటే ಇದು ಬಾಡಿಸ್ಬೇಕು ಚೆನ್ನಾಗಿ. ಗರಿ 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 ಥರ ಬಾಡಿಸ್ಬೇಕು. ಮಕ್ಕಳು ಚೆನ್ನಾಗಿ ತಿಂತಾರೆ. 10 ನಿಮಿಷ ಆದಮೇಲೆ ಈ ಥರ ಬೆಂದಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಗರಿ ಗರಿಯಾಗಿ ನೋಡಿ, ಈ ಥರ ಗರಿ ಗರಿಯಾಗಿ ಇಟ್ಕೊಂಡು ತಿಂತಾರೆ ಮಕ್ಕಳು. ತುಂಬ ಚೆನ್ನಾಗಿರುತ್ತೆ, ಮಾಡಿಕೊಡಿ. ಇದಕ್ಕೆ ಇವಾಗ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕೊಳ್ಳಿ, ರುಚಿ ತಕ್ಕಷ್ಟು. ಇವಾಗ ಪೆಪ್ಪರ್ ಪೌಡ್ರ್ ಹಾಕೋಣ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇಷ್ಟೇ, ಊಟ ಜೊತೆ ನೆಂಚ್ಕೊಳಕ್ಕೆ ಕೊಡ್ಬೋದು. ಹಂಗೆಲ್ಲ ಹಂಗೆ ತಿನ್ಬೋದು. ಸಾಯಂಕಾಲ ಟೈಮ್ ಮಕ್ಕಳು ತಿನ್ಕೊತಾರೆ. ಇದ್ರಲ್ಲಿ ಬೆಂಡೆಕಾಯಿ ಬೀಜ ಇದೆಯಲ್ಲ, ಅವಿನ್ನು ಇಷ್ಟಪಡ್ತಾರೆ ಮಕ್ಕಳು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮಳೆ ಬರಬೇಕಾದ್ರೆ ಮಕ್ಕಳು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ನೋಡಿ, ಈ ಥರ ಗರಿ ಗರಿ ಗರಿಯಾಗಿ ಬಂದಿರುತ್ತೆ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಮುರಿದ್ರೆ ಗಟ್ಟಿ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇಷ್ಟೇ ಫ್ರೆಂಡ್ಸ್, ಆಯಿತು. ಮಕ್ಳಿಗಾಗುತ್ತೆ. ಮಾಡಿ ನೋಡಿ, ತಿಂದು ಹೇಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ.